ಮುದುಕಣ್ಣ ಮುದುಕಣ್ಣ ಬಾ ಅಶೋಕ, ಏನಾಯ್ತ? ಏನು ಮುದುಕಣ್ಣ, ಬರೀ ನನಗೆ ನಿಂದೊಂದೇ ಚಿಂತೆ. ನಂದ್ಯಾಕೆ ಚಿಂತೆ ಅಶೋಕ? ಯಾಕೆ ಅಂಥದ್ದೇನಾತ? ಅಲ್ಲ ಮುದುಕಣ್ಣ, ಇನ್ನು ವಾರಿಗೆಯವ್ರು ನಾವು ಮದುವೆಯಾಗಿ ಎರಡೆರಡು ಹಡ್ದೀವಿ, ನೀನು ಮದುವೆ ಆಗವಲ್ಲ ಅಂತೀಯಲ್ಲ. ಅಶೋಕ, ನೀನ ನೋಡಾಕತಿ, ನಮ್ಮ ತಮ್ಮನ ದಿನ ಓದೋದು ಮುಗಿದಿಲ್ಲ. ಅವ್ನು ಓದೋದು ಮುಗಿಲಿ, ಅವಂದು ನಮ್ದು ಕೂಡೆ ಮದುವೆ ಆದ್ರೆ ಆತ. ಈಗ ನಾವು ಒಬ್ಬನ ಮದುವೆ ಆಗಿ ನಮ್ಮ ತಮ್ಮನ ನಡು ನೀರಾಗ ಕೈ ಬಿಡ್ಲೆ? ನಿಮ್ಮ ತಮ್ಮಂದ ಏನೋ ವಯಸ್ಸೈತಿ, ಒಂದು ನೌಕರಿ ಆದ್ಮ್ಯಾಗ ಮುಂದೆ ನೋಡಿ ಮದುವೆ ಮಾಡೋಣ. ಈಗ ನೀ ಮದುವೆಯಾಗಿ ಸಂಸಾರಕ್ಕತ್ತು. ಬೇಡ ಅಶೋಕ, ನಮ್ಮ ತಮ್ಮನ ನಡು ನೀರಾಕ ಬಿಟ್ಟು ನಾ ಮದುವೆ ಆಗೋದು ಬೇಡ. ಹೋಗ್ಲಿ ಇನ್ನೊಂದು ತೊಡೆ ದಿವಸ. ನಮ್ಮ ತಮ್ಮ ದೊಡ್ಡ ದೊಡ್ಡ ಸಾಲಿ ಕಲ್ತಾನೆ, ಇನ್ನು ತೊಡೆ ದಿವ್ಸಲ ಹೂ ಅನ್ನೋದ್ರಾಗ ಬರ್ತೈತಿ. ಅವಾಗ ಅವಂದು ನಮ್ದು ಕೂಡೆ ಮದುವೆ ಆದ್ರೆ ಆತ. ಏನಪ್ಪ ನಿನಗೆ ಬುದ್ಧಿ ಮಾತು ಹೇಳಿ ಊರಾಗ ಯಾರೂ ಉಳಿದಿಲ್ಲ, ಬೇಸರ ಆಗೈತಿ. ಅನಿ, ಇದ ನಿಮ್ ಊರು? ಅಷ್ಟು ಗಲೀಜಾಗಿದೆಯಲ್ಲ. ಇದು ಹಳ್ಳಿ ಅಲ್ಲ, ಇಲ್ಲೆಲ್ಲ ಕಾಮನ್. ಇದು ಸಿಟಿ ಅಲ್ಲ, ಹಳ್ಳಿ ಐತಿ. ಅನಿ, ನಾವು ಮ್ಯಾರೇಜ್ ಹೋಗಿವಿ, ಇಲ್ಲೇ ಇರೋದಾ? ಭಾಳ ದಿವಸ ಏನಿಲ್ಲ, ಒಂದೇ ವಾರ ಇರೋಣ, ಮತ್ತೆ ಹೋಗ್ಬಿಡೋಣ ನಾವು ಬೆಂಗಳೂರು. ಅನಿ, ಇವಾಗ್ಲೇ ಕಂಡೀಷನ್ ಮಾಡ್ತೀನಿ, 1 ವಾರ ಅಷ್ಟೇ ಇಲ್ಲಿ ಇರೋದು. ಆಯ್ತು ಹೋಗ್ತೀಯ, ಒಂದೇ ವಾರ ಇರೋಣ. ನಿನಗೆ ಇಲ್ಲಿ ಅಡ್ಜಸ್ಟ್ ಆಗುದಿಲ್ಲ, ನನಗೆ ಗೊತ್ತೈತಿ. ನಮ್ಮ ಮನೆ ಕಡೆ ಯಾವ ಗಾಡಿ ಬರ್ತದು? ಯಾರಪ್ಪ ಇವ್ರು? ನಮ್ಮ ಊರಾಗ್ರ ಗಾಡಿ ಯಾರ್ದು ಅಂತದಿಲ್ಲ. ಯಾರಿರ್ಬೋದು? ಯಾರು ನೋಡೋಣ ತಡಿ. ಪ್ರಿಯಾ, ನಮ್ಮ ಮನೆ ಮತ್ತೆ ಬಾ. ಅನಿ, ಇದ ನಿಮ್ ಮನೆ? ಹಾಂ ಪ್ರಿಯಾ, ಇದೇ ನಮ್ಮ ಮನೆ. ಯಾಕೆ, ಏನಾಯ್ತು? ಪ್ರಿಯಾ, ಒಂದು ನಿಮಿಷ ಇರು, ಗಾಡಿ ಬಾಡಿಗೆ ಕೊಡ್ತೀನಿ. ಪ್ರಿಯಾ ನೋಡಿ. ಅಣ್ಣ ಹೆಂಗದೇನ, ಆರಾಮದಿಲ್ಲ? ಅನಿಲ, ಏನು ಒಮ್ಮೆ ಹೇಳದ ಮಂದಿ? ಏನಿಲ್ಲಣ್ಣ, ಕಾಲೇಜ್ ಒಂದು ವಾರ ಸುಟ್ಟಿ ಕೊಟ್ಟಿತ್ಲ, ಅದಕ್ಕೆ ಊರ್ ಕಡೆ ಬಂದು ಹೋಗೋಣ ಬಂದ್ವಿ. ಅನಿಲ, ಬಂದಿದ್ದ ಚಲೋನ ಆತ. ಅಂದಂಗ ಇವ್ರ್ಯಾರಪ್ಪ? ಅಣ್ಣ ಇವರು ನಮ್ಮ ಕಾಲೇಜ್ ಫ್ರೆಂಡ್. ಅನಿ, ನಾನೀಗ ವೈಫು, ಏನ್ ಫ್ರೆಂಡ್ಲಿಂದ ಅಂತ ಇದೆಯಾ? ತಮ್ಮ ಏನ ಗುಣಗುಣ ಅನ್ನಕತ್ತಾರ? ಅಣ್ಣ ಇವರು ಏನು ಬಾಯಿ ಬಿಚ್ಚೇಳಿ ಹಿಂಗ್ಯಾಕ ಕದ್ದ ಮುಚ್ಚೆ ಮಾತಾಡಕತ್ತಿ? ಯಾರಂತ ಬಾಯಿ ಬಿಚ್ಚೇಳಲ್ಲ? ನಿಮ್ಮ ಅಣ್ಣನ ಮುಂದೆ ನಾಚುದ? ಅಣ್ಣ ಅದು ಏನಿಲ್ಲ ರೀ, ನಾನು ಇವ್ರ ವೈಫು. ಇಬ್ರು ಕಾಲೇಜ್ನಲ್ಲಿ ಲವ್ ಮಾಡ್ತಿದ್ವಿ, ಮದುವೆ ಆಗಿದ್ದೀವಿ. ಅನಿಲ, ಏನು ಇವ್ರು ಹೇಳಕತ್ತಿದ ಮಾತಾ? ಹಾ, ಏನಿಲ್ಲ, ಕಾಲೇಜ್ನಲ್ಲಿ ಒಬ್ರಿಗೊಬ್ರು ಭಾಳ ಇಷ್ಟಪಟ್ಟಿದ್ದೀವಿ, ಬಿಟ್ಟು ಇರ್ಲಾರ್ದಂಗೆ ಆಯ್ತು, ಅದಕ್ಕೆ ಮದುವೆ ಆಗಿಬಿಟ್ಟಿವಣ್ಣ. ಅನಿಲ, ನಿಮ್ಮ ಅಣ್ಣ ನಿನ್ನ ಪಾಲಿಗೆ ಸತ್ತಿದ್ದೇನಲ್ಲಿ? ಊರಾಗ ನನ್ನ ತಮ್ಮ ಸಾಲಿ ಕಲ್ತು ಬರ್ಲಿ, ನೌಕರಿ ಮಾಡಿ ಬರ್ಲಿ, ಮುಂದೆ ದೊಡ್ಡ ಮದುವೆ ಮಾಡ್ಬೇಕಂತ ನಾ ಆಸೆ ಇಟ್ರೆ ನೀನು ನಿಮ್ಮ ಅಣ್ಣನ ಕನಸಿಗೆ ಕೊಳ್ಳಿ ಇಟ್ಟಿಲ್ಲೋ? ಅಣ್ಣ, ನಿನಗೆ ಹೇಳ್ಬೇಕಂತ ಭಾಳ ಆಸೆ ಇಟ್ಟಿದ್ದೀವಿ, ಆದ್ರೆ ಅವ್ರ ಮನ್ಯಾಗ ಬೇರೆ ಕಡೆ ಕೊಟ್ಟ ಮದುವೆ ಮಾಡ್ತಂದ್ರೆ ಅದಕ್ಕೆ ಅವಸರವಾಗಿ ಅಲ್ಲಿ ಮದುವೆ ಆಗಿಬಿಟ್ಟಿವಿ. ಅನಿ, ಏನ್ ನಿಮ್ಮ ಅಣ್ಣ ಮನೆಗೆ ಬಂದ್ಮೇಲೆ ಒಳಗಡೆ ಕರಿಯಕ್ಕಾಗಲ್ವಾ? ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದಾರೆ. ಚೀ. ಅನಿಲ, ನಡಿ ಒಳಗ. ಪ್ರಿಯಾ ಬಾ. ಹೆತ್ತೋರ್ ಮ್ಯಾಗ ಇಡ್ಲಾರಷ್ಟು ನಂಬಿಕೆ ನನ್ನ ತಮ್ಮನ ಮ್ಯಾಗ ಇಟ್ಟಿದ್ದೆ, ಆದ್ರೆ ನನ್ನ ತಮ್ಮ ನನ್ನ ಒಡಲಿಗೆ ಬೆಂಕಿ ಇಟ್ಟಲ್ಲ. ಏನು ಮಾಡಿದ್ದಾಗದ? ಪ್ರಿಯಾ ಬಾ, ಕುತ್ಕೊಂಡು ಬಾ. ಅನಿಲ್, ಬೆಂಗಳೂರಲ್ಲಿ ನೀನು ಆ ಥರ ಇದ್ದೆ, ಇಲ್ಲಿ ನೋಡಿದ್ರೆ ಐ ಡೋಂಟ್ ಲೈಕ್ ಇಟ್. ಪ್ರಿಯಾ, ಹೊತ್ತು ಬಂದಂಗೆ ಹೋಗ್ಬೇಕು, ಇದು ಹಳ್ಳಿ ಜೀವನ. ಇಲ್ಲಿ ಬಂದಾಗ ಇಲ್ಲಿ ಹಂಗಿರ್ಬೇಕು, ಅಲ್ಲಿ ಹೋದಾಗ ಅಲ್ಲಿ ಹಂಗಿರ್ಬೇಕು. ಅನಿ, 1 ವೀಕ್ ಇಲ್ಲೇ ಇರೋಣ ಅಂತ ಹೇಳಿದ್ದೆ, ಬಟ್ 2 ಡೇಸಲ್ಲೇ ಆಫೀಸ್ ಹೋಗೋಣ. ಪ್ರಿಯಾ, ಬರೋದ್ರ ಈಗ ಬಂದಿವಿ, ಇನ್ನೊಂದು 2 ದಿವಸ ಇರೋಣ, ಆಮ್ಯಾಗ ಹೋಗೋಣತ್ತ. ಹಳ್ಳಿ ವಾತಾವರಣ ಎಷ್ಟು ಚಂದ ಇರ್ತೈತೆ, ಗಿಡ ಗಂಟಿ ಹೊಲ. ಇರು, ಇನ್ನೊಂದು 2 ದಿವಸ ಇರು. ಹಳ್ಳಿ ವಾತಾವರಣ ಚೆನ್ನಾಗಿರುತ್ತೆ, ಬಟ್ ನಿಮ್ಮ ಫ್ಯಾಮಿಲಿ ನನಗೆ ಇಷ್ಟ ಆಗಲಿಲ್ಲ.
ಅನಿ, ನಂಗೆ ತುಂಬಾ ಶೆಕೆ ಆಗ್ತಾ ಇದೆ, ಬನ್ನಿ ಹೊರಗೆ ಹೋಗೋಣ. ಅನಿಲ, ಯಾಕಪ್ಪ ಒಳಗೆ ಕುಂದಿರ್ಬೇಕಿಲ್ಲ, ಹೊರಗೆ ಯಾಕೆ ಬಂದ್ರಿ? ಇಲ್ಲಣ್ಣ, ಅವಳಿಗೆ ಒಳಗೆ ಸೆಕೆ ಆಗತ್ತಿತ್ತ, ಅದಕ್ಕೆ ಹೊರಗೆ ಬಂದೀವಿ. ಸ್ವಲ್ಪ ನೀರು ಪಾರ ಕೊಡ್ಬೇಕಿಲ್ಲ? ಪ್ರಿಯಾ, ನೀರು ಕುಡಿತೀಯ? ಹ್ಞೂ, ನನಗೆ ನೀರು ಬೇಕು. ಇರುಪ್ಪ, ನಾನೇ ತೊಗೊಂಬರ್ತೀನಿ. ಆಯ್ತು. ತಗೋರ್ವಾ, ನೀರು ಕುಡಿ. ಈ ನೀರು ನಾನು ಕುಡಿಯೋದಾ? ಅನಿ, ನೀನನ್ನು ಇರಿಟೇಟ್ ಮಾಡ್ತಾ ಇದೀಯಾ. ಪ್ರಿಯಾ, ನಿಂಗೆ ನಾಚ್ ಬರೋದಿಲ್ಲ? ಕುಡಿಯಾಕ ನೀರು ಕೊಡ್ರೆ ನಮ್ಮ ಮಣ್ಣನ ಮುಖಕ್ಕೆ ಗೋಸ್ತಿ. ನಾನು ಬೆಂಗಳೂರಲ್ಲಿ ಫಿಲ್ಟರ್ ವಾಟರ್ ಕುಡಿದು ಬೆಳೆದಿದ್ದೀನಿ, ಇಲ್ಲಿ ಇಂಥ ನೀರು ಕುಡಿಯೋದಾ? ನೋಡುವ, ಆ ನೀರ ಈ ನೀರ ಅಂತ ಭೇದ ಭಾವ ಮಾಡೋಕ್ಕಿಂತ ನೀರಿಗೆ ನಾವು ಮೋಸ ಮಾಡ್ತೀವಿ, ಆದ್ರೆ ನೀರು ಯಾವತ್ತೂ ನಮಗೆ ಮೋಸ ಮಾಡಿದ್ರ. ನೀ ಫಿಲ್ಟರ್ ನೀರು ಕುಡಿದು ಬೆಳೆದಿರ್ಬೋದು, ಆದ್ರೆ ಇದು ಹಳ್ಳಿತ್ವ, ಇದನ್ನು ಕುಡ್ದ ನಾವು ಆರಾಮದೇವಿ. ಇಂಥ ನೀರು ಕೊಟ್ಟಿದ್ದಕ್ಕೆ ಹಿಂಗೆ ಮಾತಾಡಿದಿಲ್ವಾ? ಹೆಲೋ, ಇಂಥ ನೀರು ಬೇಕಿದ್ರೆ ನೀವು ಕುಡೀರಿ, ನನಗಿಷ್ಟ ಆಗಲ್ಲ. ಪ್ರಿಯಾ, ಇಷ್ಟಕ್ಕೆಲ್ಲ ಶಿಫ್ಟ್ ಮಾಡ್ಕೋಬೇಡ. ರೆಡಿಯಲ್ಲಿ ಹೋಟೆಲ್ದಾಗ ಚಲೋ ನಾಷ್ಟ ಮಾಡಿಸಿ ಚಲೋ ನೀರು ಕುಡಿಸ್ತೀನಿ ಅಣ್ಣ. ಮುದುಕಣ್ಣ, ನಿಮ್ಮ ತಮ್ಮ ಊರಿಗೆ ಬಂದಾನೆ, ಯಾರ ಹೆಣ್ಮಗಳು? ಅಶೋಕ, ನನ್ನ ತಮ್ಮನ ಮ್ಯಾಗ ನಾ ಇಟ್ಟು ನಂಬಿಕೆ ಅವ ಸುಳ್ಳು ಮಾಡ್ಕೊಂಡ ಕಲೀಲಿ, ನೌಕರಿ ಮಾಡ್ಲಿ ಅಂತ ಅವನು ದೊಡ್ಡ ಸಿಟಿ ಕಳಿಸಿದ್ರ ನನಗೆ ಹೇಳ್ದ ಆ ಹೆಣ್ಮಗಳ ಮದುವೆ ಆಗಿ ಬಂದಾನು. ಮುದುಕಣ್ಣ, ಏನಿದು ನೀ ಹೇಳೋದು ಮಾತು ಕರೀನಾ? ಸುಳ್ಳು ಹೇಳಿ ಏನು ಮಾಡ್ಲಿ ಅಶೋಕ, ಏನು ಮಾಡಲಿ? ಊರು ಮಂದೆಲ್ಲ ಮದುವೆ ಆಗೋ ನಿನ್ನ ಜೀವನ ನೀನು ನೋಡ್ಕೊಳ್ಳೋ ಅಂದ್ರೆ ನನ್ನ ತಮ್ಮನ ಸಲುವಾಗಿ ಅವ್ವ ಅಪ್ಪ ಇಲ್ಲಾರ ಮಗ ನಾಳೆ ಅವ್ನಿಗೇನು ಹೆಚ್ಕಮ್ಮ ಆಗಬಾರ್ದು ಅಂತೇಳಿ ಅವನ ಸಂಬಂಧ ನಾ ಮದುವೆ ಆಗ್ಲಾರ ಅವನು ಓದಿಸಿದೆ. ಆದ್ರೆ ಅವ ದೊಡ್ಡ ಸಾಲಿನ ಕಲ್ತ. ಮುದುಕಣ್ಣ, ಈಗಿನ ಕಾಲದಾಗ ಯಾರು ಆಗುದಿಲ್ಲ. ನೀ ಹುಚ್ಚಾದಿ. ಅಣ್ಣ ಅಶೋಕ, ಅಣ್ಣ, ಈ ಮಾತಾ ಇನ್ನ 100 ಸಲ ಅಣ್ಣ. ಯಾಕಂದ್ರ ನನ್ನ ತಮ್ಮನ ಮ್ಯಾಗಿರೋ ಪ್ರೀತಿ ಮಮಕಾರ ಸಂಬಂಧ ಅದು ನಾನು ಹುಚ್ಚನ ಮಾಡ್ತು. ಮುದುಕಣ್ಣ, ಇನ್ನು ಮುಂದೆ ಜೀವನ ಹೆಂಗು? ಆ ದೇವ್ರ ನಂಬಿನ ಅಶೋಕ, ನಾನು ಆ ದೇವ್ರ ನಂಬಿನಿ. ಅವ ಯಾವ್ದ್ರ ಇಲ್ಲೇ ಹಳ್ಳಿದು ಕಮ್ಮನ ಮರ್ಯಾದಸ್ತ್ರ ಮಗಳ ಮದುವೆ ಆಗಿ ಬಂದ್ರೆ ನಾ ಹೌದನಂತ ಖುಷಿ ಪಡ್ತಿದ್ದೆ. ಆದ್ರೆ ಅವ ಶಿಟ್ಯಾಗ ಹಳ್ಳಿ ಜೀವನ ಗೊತ್ತಿಲ್ಲಾರಕ್ಕಿನ ಮದುವೆ ಆಗ್ಯಾನ. ನನ್ನ ಜೀವನ ಹೆಂಗೆ ಇರ್ಲಾಕ, ಮುಂದೆ ನನ್ನ ತಮ್ಮನ ಜೀವನ ಹೆಂಗ ಅಂತೇಳಿ ಅದ ಚಿಂತೆ ಆಗದೀನು. ಲೇ ಹುಚ್ಚ, ಇಷ್ಟೆಲ್ಲ ಆದ್ರೂ ನಿಮ್ಮ ತಮ್ಮನ ಬಗ್ಗೆ ವಿಚಾರ ಮಾಡ್ತಲ್ಲೇ, ಇನ್ನೂ ಹುಚ್ಚರು ಮಾಡ್ತಾರೆ. ಈ ಸುದ್ದಿ ಅಶೋಕಗೆ ಅಷ್ಟ ತಿಳಿದೈತಿ. ಅವನ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡಿ ಹೋದ. ಇನ್ನು ನಾಳೆ ಊರು ಮಂದಿಗೆಲ್ಲ ಈ ಸುದ್ದಿ ಗೊತ್ತಾದ್ರ ನನ್ನ ಮರ್ಯಾದೆ ಏನು ಆಗ್ಲಕ್ಕಿಲ್ಲ. ಅನಿಲ, ಎಂತ ದಗದ ಮಾಡಿಬಿಟ್ಟು. ಯಾವುದಪ್ಪ ಫಿಗರ್ ಇದು? ನಮ್ಮ ಊರಿಗೆ ಬಂದೈತಿ. ಇವ ಅನಿಲಲ್ಲ, ಮನಗಣಿಗೆ ಇಚ್ಚದಳ, ಈಕಿನ ಎಪ್ಸಿದ್ರೆ ಆಯ್ತು. ಮಹೇಶ್, ಆರಾಮ? ಆರಾಮಪ್ಪ. ಅನಿಲ, ನೀ ಆರಾಮದಿಲ್ಲ? ನಾ ಆರಾಮ. ಅನಿಲ, ಯಾವ ಮಂದಿ ಊರಿಗೆ? ಇವ್ರು ಯಾರು? ಏನಿಲ್ಲ ಮಹೇಶ, ನಾ ಮುಂಜಾನೆ ಬಂದೆ. ಇವ್ರು ನಮ್ಮ ವೈಫ್. ಏನು ಓದಿಸ್ತ ಊರಾಗ ಎಲ್ಲರನ್ನ ಬಿಟ್ಟು ಮದುವೆ ಮಾಡ್ಕೊಂಬಂದೆ? ನನಗೂ ಇಲ್ಲೇ ಊರಾಗ ಮದುವೆ ಆಗೋತ್ತ ಭಾಳ ಆಸೆ ಇತ್ತು. ಲವ್ ಮ್ಯಾರೇಜ್ ಆಗಿದ್ದಿಲ್ವಾ, ಅದಕ್ಕೆ ಅಲ್ಲೇ ಆಗಿಬಿಟ್ಟಿವಿ. ಮಹೇಶ, ನೀನು ಮದುವೆ? ನನ್ನ ಮದುವೆ ಈಗೇನಪ್ಪ, ಸುಮ್ಮ ಆರಾಮ್ಸರಿ ಐಫೈ ಅದೀನಿ, ಅವ್ವಪ್ಪು ಒಬ್ಬನ ಮಗ ಅದೀನಿ, ಸಿಕ್ಕಾಪಟ್ಟೆ ಆಸ್ತಿ ಐತಿ, ಸುಮ್ಮ ಆರಾಮದಿ ನೋಡಪ್ಪ. ಅಂದಂಗೆ ಮೇಡಮ್ ಅವ್ರ ಹೆಸ್ರು? ಮೇಡಮ್ ಅವ್ರ ಹೆಸರು ಪ್ರಿಯಾ ಅಂತ. ಪ್ರಿಯಾ, ಇವ್ರು ನಮ್ಮ ಫ್ರೆಂಡ್ ಮಹೇಶ್ ಅಂತ. ಹಾಯ್, ಐ ಆಮ್ ಪ್ರಿಯಾ. ಹಲೋ, ಐ ಆಮ್ ಮಹೇಶ್. ಮಹೇಶ, ನಾನು ಮತ್ತೆ ಸಿಗ್ತೀನಿ. ಪ್ರಿಯಾ, ಅಣ್ಣ, ಯಾಕಣ್ಣ ಇಲ್ಲಿ ಕೂತಿ ಮಾರಿ ಹಿಂಗೆ ಮಾಡಿಲ್ಲ? ಏನು ಮಾಡೋದನಿಲ್ಲ, ನನ್ನ ಹಣಿವಾರ ಕೆಟ್ಟತ್ತೇನು ಯಾರಿಗೂ ಗೊತ್ತು. ಯಾಕಣ್ಣ, ಯಾವತ್ತೂ ನಕ್ಕೋತಿರವನಿ, ಗಳಿಬಿಳಿ ಇರವನಿ, ಇವತ್ತು ಯಾಕೆ ಮಾರಿ ಸಣ್ಣಾಗಿತ್ಲ ನಿಂದ? ಅನಿಲ, ಊರ್ ಮಂದಿ 100 ಥರ ಮಾತಾಡಕತ್ತೈತಿ.
ಅಂತಾದ್ರಾಗ ಗಳಿ ಬೀಳಿರು ಅಂದ್ರ ಹೆಂಗಿರ್ತಿ ಏನು ಮಾತಾಡಕತ್ತಾರ ನಮ್ಮ ಮಂದಿ ಅಂತ ಮಾತು? ನೋಡಪ್ಪ, ಮುದುಕಣ್ಣ ತಮ್ಮನ ಸಾಲಿ ಕಲಿಯಾಕ ಕಳ್ಸಿದ. ಆದ್ರ ತಮ್ಮ ಸಾಲಿದ ಕಲಿ ಬಿಟ್ಟು ಯಾವ್ದೋ ಒಂದು ಸಿಟ್ಯಾನ್ ಹುಡುಗಿನ ಮದುವೆ ಆಗಿ ಬಂದ ಅಂತೇಳಿ ಹೋಗಾಗ ಬರಾಗ ಚುಚ್ಚು ಮಾತಾಡೋ ಮಾತು ಕೇಳಿದ್ರ ನಾ ಇದ್ದು ಸತ್ತಂಗ. ನೋಡೋಣ, ಯಾರು ಮಾಡ್ಲಾರ ತಪ್ಪ ನಾ ಏನು ಮಾಡಿಲ್ಲ. ಆಕಿನೂ ನಾನು ಸರಿಜೋಡಿ ಕಲ್ತೀವಿ, ಮದುವೆನೂ ಆಗಿವಿ. ನಾಳೆ ಜಾಬ್ ಆಕೈತಿ, ಇಬ್ರು ಕೂಡಿ ಅಲ್ಲೇ ಬೆಂಗಳೂರ್ದಾಗ ಸೆಟ್ಲ್ ಹಾಕಿವಿ. ಅಂದ್ರ ನಿನ್ನ ಜೀವನ ನೀ ಅಷ್ಟ ನೋಡ್ಕೊಂಡಿ. ನಿನ್ನ ಕಾಳಜಿ ಮಾಡಿದ್ದಿ ನಿಮ್ಮ ಅಣ್ಣಗೇನು ಕಿಮ್ಮತ್ತ ಇಲ್ಲೇನೋ? ಅಣ್ಣ, ಯಾಕೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಲಾಗಿನಿ? ಮೊದಲ ನಿಮ್ಮ ಅಣ್ಣನ ಮನಸ್ಸು ನೀ ಅರ್ಥ ಮಾಡ್ಕೊರೋ. ಬಾ ಅಶೋಕ ಬಾ. ನಮ್ಮ ಅಣ್ಣನ ಮನಸ್ಸು ನಾ ಏನು ಅರ್ಥ ಮಾಡ್ಕೊಳ್ದ್ರಿ? ತಮ್ಮ ಕಲ್ಲಿ ಅಂತೇಳಿ ನಿನ್ನ ಸಲುವಾಗಿ ಇವ ಹೈರಾಣ ಆದ್ರೆ ಯಾವಾಗ ತಂದು ಮನ್ಯಾಗ ಇಟ್ಟಿಯಲ್ಲೋ ರೀ, ಆಕಿ ನಾನು ಕಟ್ಕೊಂಡು ಹೇಳ್ತಿದ್ದಾಳ, ಮರ್ಯಾದೆ ಕೊಟ್ಟು ಮಾತಾಡ್ರಿ. ಯಾವಾಗ ಹೇಳ್ತೀವೋ ಕುಲ ಗೊತ್ತಿಲ್ಲ, ಗೋತ್ರ ಗೊತ್ತಿಲ್ಲ. ಅಶೋಕ, ಇದು ನನ್ನ ಮನೆ ವಿಚಾರ ಐತಿ. ಏನೂ ತಿಳಿಲಾರ ನನ್ನ ತಪ್ಪು ಮಾಡ್ಯಾನ. ಆದ್ರೆ ಅವ ತಪ್ಪು ಮಾಡಿದಕ್ಕೆ ಅನ್ನೋದು ಬೇಡ, ಏನೂ ಅನ್ನೋದು ಬೇಡ. ನೋಡಿದೇನು, ನಿನಗೊಂದು ಮಾತಂದ್ರೆ ನಿಮ್ಮ ಅಣ್ಣಗ ಸಹಿಸ್ಕೊಳ್ದಾಗ್ಲಿಲ್ಲ, ಅಂತ ಅಣ್ಣಗೆ ಮೋಸ ಮಾಡ್ತೀಯೇನೋ. ಅಣ್ಣ ಏನದ ಊರಾಣ ಮರ್ಯಾದೆ ಕಳಿಬೇಕತ್ ಮಾಡ್ಯಾನ? ಅನಿಲ ಅನಿಲ ಮುದುಕನ ನೀನ ಅನಿಲ್ ಅನ್ಕೊಂಡ್ರ ನಿನ್ ಜೀವಂತ ಕೊಲ್ತಾರ. ಮತ್ತೆ ಏನು ಮಾಡಂದಿ ಅಶೋಕ? ನನಗೆ ಏನರ ಮಾಡಂದಿ? ಮೊದಲ ಅವನ ನಿನ್ನಿಂದ ದೂರ ಇಡು, ಇಲ್ಲಾಂದ್ರ ನಿಮ್ಮ ಮನಿತನಕ ಕೆಟ್ಟ ಹೆಸರು. ಏನ ನನ್ನ ತಮ್ಮ ಹುಡುಗಿನ ಮದುವೆ ಆಗಿ ಬಂದಿದ್ದಕ್ಕೆ ನನ್ನಿಂದ ದೂರ ಮಾಡುದ? ನನ್ನ ಕಳ್ಳ ನಾನು ಹರ್ಕೊಂಡಂಗು ಬೇಡ. ಎಲ್ಲಿದ್ರು ನನ್ನ ತಮ್ಮ ಚಂದಿದ್ರೆ ಸಾಕು. ಏನಮ್ಮಣ್ಣ ಊರ್ ಮಂದಿ ಮಾತು ಕೇಳ್ಕೊತ ನನ್ನ ಮೇಲೆ ನಂಬಿಕೆ ಇಲ್ಲ? ಪ್ರಿಯಾ, ಏನಿದೆ? ಇಲ್ಲ ಅನಿ, ಸ್ವಲ್ಪ ಕಣ್ಣಲ್ಲಿ ದೂರ ಬಿದ್ದಿತ್ತು, ತೆಗಿತಾ ಇತ್ತು. ಫೋನ್ ಇಲ್ಲ, ಪರಿಚಯ ಇಲ್ಲ, ಅದು ಮನ್ಯಾಗ ಕರ್ಕೊಂಡು ಮತ್ತೆ ಬಾಗಲ ಹಾಕೊಂಡು. ಅನಿಲ, ಯಾಕೆ ಡೌಟ್ ಕೊಡ್ತೀವ? ಏಯ್ ಮುಚ್ಚು ಬಾಯ್, ಕಂಡವ್ರ ಹೆಂಡ್ತಿನ ಕರ್ಕೊಂಡು ಹಿಂಗೆ ಸಲಿಗಿನೇ ನಿಂತಿಲ್ಲ, ನಾಚ್ ಬರಲ್ಲ? ಅನಿ, ಅವ್ರದ್ದೇನು ತಪ್ಪಿಲ್ಲ. ಮತ್ತೆ ನಿಂದ ತಪ್ಪೈತನ? ಏನು ನೀ ನನ್ನ ಮೇಲೆ ಡೌಟ್ ಪಡ್ತಾ ಇದೀಯಾ? ಏ ಅನಿ, ಇಷ್ಟೊಂದು ಡೌಟ್ ಪಡೋನು ನಾನೇ ನಿನಗೆ ಮದುವೆ ಮಾಡ್ಕೊಂಡೆ? ಡೌಟ್ ಅಂತಲ್ಲ, ಹಳ್ಳಿ ಒಳಗೆ ಹೆಂಗಿರ್ಬೇಕಲ್ಲ ಹಂಗಿರೋದು ಕಲಿ. ಪ್ರಿಯಾ, ಅನಿಲ್ಗೆ ನನ್ನ ಮೇಲೆ ಡೌಟ್ ಇದ್ದಂಗೆ ಕಾಣ್ತೈತೆ. ನಾ ಬರ್ತೀನಿ, ಬಾಯ್. ಈ ಬೀದಿ ಬಿಕಾರಿನ ಮದುವೆ ಆಗ್ಬಿಟ್ಟು ತಪ್ಪು ಮಾಡಿಬಿಟ್ಟೆ. ಆ ಮಹೇಶ ದುಡ್ಡು ಕೋಟ್ಯಾಧೀಶ್ವರ. ಪ್ರಿಯಾ, ಇದೇ ನಿಂಗೆ ಲಾಸ್ಟ್ ವಾರ್ನಿಂಗ್. ಹಳ್ಳಿ ಒಳಗೆ ಯಾರ ಜೊತೆ ಹೆಂಗಿರ್ಬೇಕಲ್ಲ ಹಂಗಿರೋದು ಕಲಿ ಮೊದಲು. ಅಲ್ಲಿ ಬರಾಕತ್ತಲ್ಲ, ನಾವು ಮಾಡಿದ್ದಗದು ಎಂಥದ್ದು ಗೊತ್ತೈತೇನ? ಏನಪ್ಪ ಅಂತದಾಗ ಅದು? ಬೆಂಗಳೂರಿಂದ ಯಾವಾಗಿನ ಕಲ್ತಾಕಿನ ಮದುವೆ ಆಗಿ ಬಂದಾನ. ಅಕ್ಕಿ ಊರಾಗ ನೋಡಿದ್ರೆ ಈ ಊರಾಗ ಮಹೇಶನ ಜೋಡಿ ಸುತ್ತಾಕತ್ತಾಳ. ನೋಡಿವ ಅವ್ರ ಅಣ್ಣನ ಮಾತು ಕೇಳಾರ್ದ ಹುಚ್ಚಾದ್ ನೋಡು. ನೋಡಕ್ಕಿ ಇವನ್ ಮನಿ ಮಠ ಎಲ್ಲ ಮಾರಿಸಿ ಕಳಿಸ್ತಾಳ. ಅನಿಲ ಅನಿಲ ಯಾಕಿರಿ? ಅನಿಲ್ ಇಲ್ಲವ? ಇಲ್ಲ ರೀ. ಮನ್ಯಾಗಿರ್ಬಿಟ್ಟು ಎಲ್ಲ ಹೋಗ್ತಾನ ಹುಡುಗ? ಅವ್ನು ಎಲ್ಲಿ ಹೋಗ್ತಾನೆ ಬಿಡ್ತಾನೆ ಅದನ್ನೇ ನೋಡ್ಕೊಂಡು ಕೂಡ್ಬೇಕಾರದು. ಅಲ್ವಾ, ಎಲ್ಲಿ ಹೋಗ್ಯಾನಂತ ಅಡ್ಡ ಕೇಳಿ ಅಷ್ಟಕ್ಕೆ ಯಾಕೆ ಸಿಟಿಗೆ ಬರ್ತಿ? ಬರೀ ಇದೇ ಆಯ್ತು ಇವ್ರದ್ದು. ನಾನು ಯಾವಾಗ ಹೋಗ್ತೀನಿ? ಇವ್ರನ್ನ ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು ಅಂದ್ರೆ ಇದೆಲ್ಲ ಆಸ್ತಿ ನಮ್ದೇ ಆಗುತ್ತೆ. ಯಾಕೆ ಪ್ರಿಯಾ, ಯಾಕೆ ಬಗಲ ಹಾಕಿದಿ? ನಿಮ್ ತಮ್ಮನಿಂದ ಅಂತೂ ಸುಖ ಕಾಣಲಿಲ್ಲ, ನಿನ್ನಿಂದಾದ್ರೂ ಪ್ರಿಯಾ, ಏನ್ ನೀ ಮಾತಾಡೋ ಮಾತ? ಯಾಕೆ ನಿಮಗೆ ಹುಡುಗಿಯರಿಂದ ಆಗ್ಬರಲ್ಲ? ಪ್ರಿಯಾ, ನಾಲ್ಗಿ ಬಿಗಿತ್ ಹಿಡಿದು ಮಾತಾಡ. ನೀ ನಮ್ಮ ತಮ್ಮನ ಹಿಂತಿನೋದು ಮರ್ಯಾಕ್ ಹೋಗ್ಬೇಡ. ನಾನ್ ನಿಮ್ ತಮ್ಮನ್ ಹೆಂಡ್ತಿರ್ಬೋದು, ಆದ್ರೆ ನಾನ್ ನಿನ್ ಮೇಲೆ ಮನಸ್ಸು ಮಾಡಿದೀನಿ. ಪ್ರಿಯಾ, ನಿನ್ನ ಕೈ ಮುಗಿತೀನಿ. ಇದೆಲ್ಲ ಸಲಿಗೆ ಇಟ್ಕೋಬೇಡ, ಚಲೋ ಅಲ್ಲ, ಬಿಟ್ಟು ಬಿಡುವ. ನಾನು ಒಂದ್ಸಲ ಹಠ ಹಿಡಿದ್ರೆ ಬಿಡೋಳಲ್ಲ, ನಾನು ನಿನ್ನ ಪಡೆದೇ ಪಡಿತೀನಿ. ಇಂಥದೆಲ್ಲ ನಮ್ಮ ಮನ್ಯಾಗ ನಡೀದಿಲ್ಲ. ನಿನ್ನಿನ್ ಪಡಿದೆ ನಾನಿನ್ ಬಿಡೋದಿಲ್ಲ.
ಶಬಾಷನ ಶಬಾಷ್, ನನಗಿಂತ ಹೆಚ್ಚು ಸಾಲಿ ಕಲ್ತಿತ್ತು. ಅನಿಲ, ಈ ಅಣ್ಣನ ಮ್ಯಾಗ ನಂಬಿಕೆ ಇಲ್ಲೇನು? ಹಾ, ನನ್ನ ಪಾಡಿಗೆ ನಾ ಇದ್ರ ಆಕಿನ ಮೈ ಮ್ಯಾಗ ಬಂದಂಗೆ ಮಾಡಿದ್ಲ. ನಾ ಆಕಿನ ಏನ್ರ ಕಣ್ಣೆತ್ ನೋಡಿದ್ನಿ ಅಂದ್ರ ನನ್ನ ಹೆತ್ತ ತಾಯಿ ನೋಡ್ದಂಗ. ಇದಕ್ಕೆ ನನಗೆ ಏನು ಸಂಬಂಧ ಇಲ್ಲ. ನಾಚಿಕೆ ಬರಲ್ಲ ನಿನ್ನ ಮಾತಿಗೆ. ನನ್ನ ಕಣ್ಣಾರೆ ನಾನೇ ನೋಡಿನಿ, ಮತ್ತೆ ಹೆತ್ತ ತಾಯಿಗೆ ಹೋಲಿಸ್ತೀಯಲ್ಲೋ. ಅನಿಲ, ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡಕ್ ಹೋಗಬೇಡ. ಇರ್ಲಿ ಅಂತ ಸಲಿಗೆ ಕೊಟ್ಟು ನಾನು ಸುಮ್ಮಾದ್ರ ಅತಿ ಹೆಚ್ಚ ಮಾತಾಡಕತ್ತಿರಲ್ಲ. ಹಾ, ಈ ಅಣ್ಣನ ಮ್ಯಾಗ ನಂಬಿಕೆ ಇರ್ಲಿಕ್ಕಂದ್ರ ನಿನ್ನ ಜೋಡಿ ನಾ ಯಾಕಿರ್ಲೋ? ತಪ್ಪು ಮಾಡತಕ್ಕ ಮಾಡಿ ಹಿಂಗ ಪುತ್ರ ಏನ್ ವಿಚಾರ? ವಿಚಾರ ಅಂದ್ರ ನನ್ನ ವಿಚಾರ ಬಿಡು, ನಿಂದೇನು ವಿಚಾರ ಐತಿ? ಅನಿ, ನಾನಂತೂ ಈ ಮನೇಲಿ ಒಂದು ಕ್ಷಣ ನಿಲ್ಲಲ್ಲ. ನಮ್ಮ ಪಾಲಿಂದ ಎಷ್ಟು ಆಸ್ತಿ ಬರ್ತದ ಅಷ್ಟು ತಗೊಂಡ್ ನಡಿ. ಮನಿ ಸೊಸಿ ಅಂದ್ರ ಮನಿ ಬೆಳಕಾಗಿ ಬರ್ಬೇಕು. ಆದ್ರೆ ನೀನು ಇದ್ದ ಚಂದನ ಸಂಸಾರ ಹದಿಗೆಡ್ಸಾಕ್ ಬಂದಿಲ್ಲ. ನೀನು ಒಂದ್ ಹೆಣ್ಣ. ತಮ್ಮನ ಹೆಂಡತಿ ಮಗ ಕಣ್ಣು ಹಾಕಿಲ್ಲ, ನೀವು ಬಾಣ್ಣ. ಅನಿಲ, ಅಣ್ಣ ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ. ನನ್ನ ಪಾಲಿಂದ ಎಷ್ಟು ಆಸ್ತಿ ಬರ್ತದಲ್ಲ ಒಟ್ಟು ಕೊಟ್ಬಿಟ್ಟು ನಾವು ಹೋಗ್ಬಿಡ್ತೀವಿ. ಕೂಡಿ ಬಾಳಂತ ಹಿರಿಯರ್ ಮಾಡಿಟ್ಟ ಆಸ್ತಿ ಕೂಡಿರ್ಬೇಕಂತ ನಾ ಇದ್ರ ಅದನ್ನ ಭಾಗ ಮಾಡಕ್ ನೋಡ್ತಿ. ನಾ ಇರೋ ತಕ ಆಸ್ತಿ ಭಾಗ ಆಗಲ್ಲ. ನೀರ ಕಡಿತಕ ಉಣ್ಣೊಂದು, ನಾರ ಕಡಿತಕ ಉಣ್ತಿನೊಂದು. ಆದ್ರ ಮನಿಗೆ ಬಂದು ಹೆಣ್ಣಿನ ಮಾತು ಕೇಳಿ ಆಸ್ತಿ ಭಾಗ ಮಾಡೋಟ ಮೂರ್ಖನ ಅಲ್ಲ. ಅನಿ, ಇನ್ ಮುಂದೆ ಈ ಮನೇಲಿ ನಾವೇ ಇರ್ಬೋದಾ? ನಿಮ್ಮ ಅಣ್ಣ ಬರಲ್ವಾ? ಅವಂಗ್ ಬರಾಕ್ ಮಾರಿಲೈತಿ. ಇವನೇ ಗುಚ್ಚಿಡ್ತಿ ಇದೆಲ್ಲ ಆಸ್ತಿ ನಾನು ತಗೋಬೇಕು. ಆದ್ರೆ ಆ ಮಹೇಶ